ಬಂಧಿಸಿರುವಂಥದ್ದು. ಅದು ಕೂಡ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹುಟ್ಟಿದಬ್ಬದ ದಿನ ಬಂಧಿಸಿರುವಂಥದ್ದು. ಕೇಂದ್ರ ಸರ್ಕಾರದ ನಡೆ ಏನನ್ನು ತೋರಿಸ್ತಿದೆ ಅಂತಂದರೆ, ಈ ಒಂದು ಭಾರತ ಒಕ್ಕೂಟದಲ್ಲಿ ಅವರು ಯಾವುದೇ ರಾಜ್ಯದವರಾಗ್ಬೋದು, ಅವ್ರು ಯಾವುದೇ ಜನಾಂಗದವರಾಗ್ಬೋದು, ಯಾವುದೇ ಭಾಷೆ ಜನ ಆಗ್ಬೋದು, ಯಾರಾದರೂ ವಂಚಿತರ ಪರವಾಗಿ ಶೋಷಿತರ ಪರವಾಗಿ ದನಿ ಮಾಡಿದ್ರೆ ಇವರ ಕುತಂತ್ರಗಳನ್ನ ಬಯಲೆಳಿತೀವಿ ಅಂತ ಬಯಲೆಳೆದ್ರೆ ಅಂಥವ್ರನ್ನೆಲ್ಲ ಎದುರಿಸೋಕ್ಕೋಸ್ಕರ ಇವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹುಟ್ಟಿದಬ್ಬದ ದಿನವೇ ಅನಂತ ಹೆಗ್ಗಡೆಯವ್ರನ್ನ ಬಂಧಿಸಿರುವಂಥದ್ದು. ಈಗ ಇಡೀ ವಿಶ್ವನೇ ಕರೋನಾಯಿಂದ ಬಳಲ್ತಿದೆ. ನೀವೇನು ಸ್ವಾಮಿ ಜೈಲಿಗೆ ಹಾಕುವಂಥದ್ದು? ನೀವು ಕೂಡ ಇವಾಗ ಒಂದು ಜೈಲಲ್ಲೇ ಇದ್ದೀರಿ. ಪ್ರತಿಯೊಬ್ಬರೂ ಈ ಕರೋನಾವನ್ನು ಜೈಲಲ್ಲಿ ಇಡೀ ವಿಶ್ವದವರೇ ಇದ್ದಾರೆ. ಇಂಥ ಸಂದರ್ಭದಲ್ಲೂ ಕೂಡ ಇಂಥ ಹೀನವಾದ ರಾಜಕೀಯ ಯಾಕೆ ಮಾಡ್ತೀರಿ? ನಿಮಗೆ ಸೈದ್ಧಾಂತಿಕವಾಗಿ ಒಂದು ವಿಚಾರವಂತಿಕೆಯಲ್ಲಿ ಏನು ನಾವು ವಂಚಿತರ ಪರವಾಗಿ ಕೆಲಸ ಮಾಡುವಂಥವರಿದ್ದೀವಿ ಅವರ ಪ್ರಶ್ನೆಗಳನ್ನ ಎದುರಿಸೋಕ್ಕಾಗಲ್ಲ, ಅದಕ್ಕೆ ಉತ್ತರ ಕೊಡೋಕ್ಕಾಗಲ್ಲ. ನೀವು ಈ ರೀತಿ ಎಲ್ಲ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡು ಎದುರಿಸುವಂಥದ್ರಿಂದ ಯಾವುದೇ ರೀತಿಯ ಅಭಿವೃದ್ಧಿ ಸಾಧ್ಯ ಇಲ್ಲ. ನೋಡಿ, ನಿಮಗೆ ಅಭಿವೃದ್ಧಿ ಅಂದ ತಕ್ಷಣವೇ ಯಾವುದೋ ಒಂದು ರೋಡ್ ಹಾಕುವಂಥದ್ದು, ಮೋರಿ ಕಟ್ಟುವಂಥದ್ದು, ಇಲ್ಲ ಇನ್ಯಾವುದೋ ಒಂದು ಸ್ಟ್ಯಾಚು ಕಟ್ಟುವಂಥದ್ದು, ಅದು ಅಭಿವೃದ್ಧಿ ಅಂತ ಒಂದು ಸುಳ್ಳು ಸುಳ್ಳಾಗಿ ಬಿಂಬಿಸುವಂಥದ್ದು, ಜನರನ್ನು ನಂಬಿಸುವಂಥದ್ದು ಆಗಿದೆ. ಅಭಿವೃದ್ಧಿ ಅಂತಂದರೆ ಪ್ರತಿಯೊಬ್ಬ ವ್ಯಕ್ತಿಯೂ ಮೂಲಭೂತ ಸೌಕರ್ಯ ಪ್ರತಿಯೊಬ್ಬನೂ ಸಿಗಬೇಕು, ಪ್ರತಿಯೊಬ್ಬ ವ್ಯಕ್ತಿನೂ ತನ್ನ ಇಚ್ಛೆಪಟ್ಟ ವೃತ್ತಿನ ಮಾಡಿಕೊಂಡು ಬದುಕಬೇಕು, ಅದಕ್ಕೆ ಅವಕಾಶ ಇರಬೇಕು ಅನ್ನೋದು ಅಭಿವೃದ್ಧಿ. ಇದನ್ನು ತಮ್ಮದೇ ಶೈಲಿಗಳಲ್ಲಿ ಜನರಿಗೆ ಅರ್ಥ ಮಾಡಿಸುವಂಥ ಹಲವಾರು ಹೋರಾಟಗಾರರಿದ್ದಾರೆ. ಅಂಥ ಹೋರಾಟಗಾರರುಗಳನ್ನ ನೀವು ಹತ್ತಿಕ್ಕೋಸ್ಕರ ನೀವು ಈ ರೀತಿ ಕೇಸ್ಗಳನ್ನ ಹಾಕುವಂಥದ್ದು, ಜೈಲಿಗೆ ಹಾಕುವಂಥದ್ದು ಇದನ್ನು ಮಾಡ್ತಾ ಹೋಗ್ತಾ ಇದ್ದೀರಿ. ಇದು ಭಾಳ ಖಂಡನೀಯ. ಮತ್ತು ಈ ಕೂಡಲೇ ಆನಂದ್ ತೇಲ್ತುಂಬೆಯವ್ರನ್ನ ಬಿಡುಗಡೆಗೊಳಿಸ್ಬೇಕು ಅಂತ ಹೇಳ್ತಾ ಮತ್ತೊಂದು ಸಲ, ಯಾರು ಇದನ್ನೆಲ್ಲ ನೋಡ್ತೀರಿ ನೀವು ಕೂಡ ಪುನರ್ವಿಮರ್ಶನೆ ಮಾಡ್ಕೊಳ್ಳಿ. ಇವತ್ತು ಬರೀ ಕೇಂದ್ರ ಸರ್ಕಾರ ಮಾತ್ರ ಅಲ್ಲ, ಅದರಿಂದ ಮೋಸ ಹೋಗಿರುವಂಥವ್ರು, ಯಾಮಾರಿರುವಂಥವ್ರು ನಮ್ಮ ಸುತ್ತಮುತ್ತಲೇ ಇದ್ದಾರೆ. ನೀವುಗಳು ಕೂಡ ಇದನ್ನು ಅರ್ಥ ಮಾಡ್ಕೋಬೇಕು. ಯಾವ ವ್ಯಕ್ತಿ ಜನಪರವಾಗಿ ಕೆಲಸ ಮಾಡ್ತಾನೆ ಅಂಥ ವ್ಯಕ್ತಿಗೆ ನೀವು ಸುಳ್ಳು ಸುಳ್ಳು ಪ್ರಕರಣಗಳನ್ನ ಹಾಕಿ ಜೈಲಿಗೆ ಹಾಕುವಂಥದ್ದು, ಕೇಸ್ ಮಾಡುವಂಥದ್ದು ಮಾಡೋದ್ರಿಂದ ಜನರ ಅಭಿವೃದ್ಧಿನೇ ನಿಂತೋಗುತ್ತೆ ಹೊರತಾಗಿ ಆ ವ್ಯಕ್ತಿಗೆ ಯಾವುದೇ ರೀತಿಯ ಸಮಸ್ಯೆ ಆಗಲ್ಲ ಅನ್ನೋದನ್ನು ಈ ಮೂಲಕ ತಿಳ್ಕೋಬೇಕು ಪ್ರತಿಯೊಬ್ಬರೂ. ಮತ್ತೆ ಆನಂದ್ ತೇಲ್ತುಂಬೆಯವರನ್ನು ಆದಷ್ಟು ಬೇಗ ಬಿಡುಗಡೆಗೊಳಿಸ್ಬೇಕು ಅಂತ ನಾನು ಈ ಮೂಲಕ ಆಗ್ರಹಿಸ್ತೇನೆ.